ಸಾಧಾರಣ ಕಾಲದ 33ನೆಯ ಸೋಮವಾರ. ಮೊದಲನೆಯ ವಾಚನ ಮಕಬಿಯರ ಮೊದಲನೆಯ ಗ್ರಂಥದಿಂದ ವಾಚನ. ಮ್ಯಾಸಿಡೋನಿಯಾದ ಅರಸ ಅಲೆಕ್ಸಾಂಡರನು ನೇಮಿಸಿದ ಅಧಿಕಾರಿಗಳಿಂದ ವಿಶಾಲತೆಯ ಬೇರೊಂದು ಚಿಗುರಿಕೊಂಡಿತು. ಇವನೇ ಅಂತಿಯೋಕ ಎಪಿಫನೆಸ್ ಎಂಬವನು. ಇವನು ಅಂತಿಯೋಕ ಎಂಬ ರಾಜನ ಮಗ. ರೋಮ್ ನಗರದಲ್ಲಿ ಒತ್ತೆಯಾಳಾಗಿ ಬಿದ್ದಿದ್ದ. ಗ್ರೀಕ್ ರಾಜ್ಯದ 137ನೇ ವರ್ಷದಲ್ಲಿ ಇವನು ಪಟ್ಟಕ್ಕೆ ಬಂದ. ಆ ದಿನಗಳಲ್ಲಿ ಧರ್ಮಶಾಸ್ತ್ರವನ್ನು ಮೀರಿ ನಡೆಯುತ್ತಿದ್ದ ಕೆಲವರು ಇಸ್ರಾಯೇಲಿನಲ್ಲಿ ತಲೆ ಎತ್ತಿಕೊಂಡರು. ಇವರು, ನಮ್ಮ ಸುತ್ತಮುತ್ತಲಿನ ಅನ್ಯ ಜನರ ಸಂಗಡ ಸಂಧಾನ ಮಾಡಿಕೊಳ್ಳೋಣ ಬನ್ನಿ, ನಾವು ಅವರಿಂದ ಬೇರೆಯಾದಾಗಿನಿಂದ ಬಹಳ ಸಂಕಟಗಳಿಗೆ ಈಡಾಗಿದ್ದೇವೆ ಎಂದು ಹೇಳುತ್ತಾ ಅನೇಕರನ್ನು ತಪ್ಪು ದಾರಿಗೆ ಎಳೆದರು. ಹಲವರಿಗೆ ಈ ಸಲಹೆ ಹಿತಕರವಾಗಿಯೇ ಕಂಡಿತು. ಕೆಲವು ಮಂದಿ ಅರಸನವರೆಗೂ ಹೋದರು. ಅರಸನು ಅವರಿಗೆ ಅನ್ಯ ಜನರ ಆಚಾರ ವಿಚಾರಗಳನ್ನು ಅನುಸರಿಸಲು ಅಪ್ಪಣೆ ಕೊಟ್ಟನು. ಪರಿಣಾಮವಾಗಿ ಅವರು ಹೋಗಿ ಅನ್ಯ ಜನರ ಸಂಪ್ರದಾಯದಂತೆ ಜೆರುಸಲೇಮಿನಲ್ಲೇ ಒಂದು ವ್ಯಾಯಾಮ ಶಾಲೆಯನ್ನು ಕಟ್ಟಿಸಿದರು. ಸುನ್ನತಿ ಚಿಹ್ನೆಗಳನ್ನು ಮರೆಮಾಚಿದರು. ಪವಿತ್ರ ಒಡಂಬಡಿಕೆಯನ್ನು ಮೀರಿದರು. ಅನ್ಯ ಜನರೊಡನೆ ಮಿಶ್ರವಾದರು. ದುಷ್ಟತನಕ್ಕೆ ದಾಸರಾದರು. ತರುವಾಯ ಅರಸ ಅಂತಿಯೋಕನು ಎಲ್ಲರೂ ಒಂದೇ ಜನಾಂಗದಂತೆ ಬಾಳಬೇಕು, ಪ್ರತಿಯೊಬ್ಬನು ತನ್ನ ಸ್ವಂತ ಧರ್ಮವನ್ನು ಬಿಟ್ಟು ಬಿಡಬೇಕು ಎಂದು ಪ್ರಕಟಿಸಿದನು. ಎಲ್ಲ ಜನಾಂಗದವರು ಅರಸನ ಮಾತಿಗೆ ಹೋಗೊಟ್ಟಿದ್ದರು. ಇಸ್ರಾಯೇಲರಲ್ಲಿ ಅನೇಕರು ಅವನ ಪೂಜೆ ಮಾಡಲು ಒಪ್ಪಿ ಮೂರ್ತಿಗಳಿಗೆ ಬಲಿ ಅರ್ಪಿಸಿದರು. ಸಬ್ಬತ್ ದಿನವನ್ನು ಅಪವಿತ್ರಗೊಳಿಸಿದರು. ಅರಸನು 145ನೆಯ ವರ್ಷದ ಮಾರ್ಗಶಿರ ಮಾಸದ 15ನೆಯ ದಿನದಂದು ವಿನಾಶಕರ ವಿಕಟ ಮೂರ್ತಿಯನ್ನು ಬಲಿಪೀಠದ ಮೇಲೆ ಸ್ಥಾಪಿಸಿದನು. ಜುದೇಯದ ಊರು ಕೇರಿಗಳಲ್ಲಿ ಎಲ್ಲೆಲ್ಲೂ ವಿಗ್ರಹಗಳಿಗೆ ಪೀಠಗಳನ್ನು ನಿರ್ಮಿಸಲಾಯಿತು. ಮನೆಯ ಬಾಗಿಲುಗಳಲ್ಲೂ ಊರ ಬೀದಿಗಳಲ್ಲೂ ಧೂಪ ಆರತಿಗಳನ್ನು ಎತ್ತಿಸಲಾಯಿತು. ಕೈಗೆ ಸಿಕ್ಕಿದ ಧರ್ಮಶಾಸ್ತ್ರ ಗ್ರಂಥಗಳನ್ನು ಹರಿದು ಬೆಂಕಿಗೆ ಹಾಕಲಾಯಿತು. ಯಾರಲ್ಲಿ ಒಡಂಬಡಿಕೆಯ ಗ್ರಂಥವಿತ್ತೋ, ಯಾರು ಧರ್ಮಶಾಸ್ತ್ರಕ್ಕೆ ಬದ್ಧರಾಗಿದ್ದರೋ ಅವರನ್ನು ರಾಜಾಜ್ಞೆಯಂತೆ ಮರಣಕ್ಕೆ ಗುರಿ ಮಾಡಲಾಯಿತು. ಆದರೂ ಇಸ್ರಾಯೇಲರಲ್ಲಿ ಅನೇಕರು ರಾಜಾಜ್ಞೆಯನ್ನು ಪ್ರತಿಭಟಿಸಿ ಅಶುದ್ಧ ಆಹಾರವನ್ನು ತಿನ್ನಲು ನಿರಾಕರಿಸಿದರು. ಪವಿತ್ರ ಒಡಂಬಡಿಕೆಯನ್ನು ಮೀರಿ ಅಂತ ಆಹಾರವನ್ನು ತಿನ್ನುವುದಕ್ಕಿಂತ ಸಾಯುವುದೇ ಲೇಸೆಂದು ಎಣಿಸಿ ಸಾವಿಗೆ ಸಿದ್ಧರಾದರು. ಅಂತೆಯೇ ಹಲವರು ಪ್ರಾಣತ್ಯಾಗ ಮಾಡಿದರು. ಆಗ ಭೀಕರ ಕೋಪಾಗ್ನಿ ಇಸ್ರಾಯೇಲಿನ ಮೇಲೆ ಉರಿಯ ಹತ್ತಿತು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ನಿನ್ನ ಛಲ ಪ್ರೀತಿಗನುಸಾರ ಚೈತನ್ಯಗೊಳಿಸೆನ್ನನ್ನು. ನಿನ್ನ ಶಾಸ್ತ್ರದ ಭ್ರಷ್ಟರನ್ನು ಕಂಡಾಗ ನನಗೆ ಬರುತ್ತದೆ ಕೋಪೋದ್ರೇಕ. ದುರ್ಜನರ ಪಾಶಗಳು ಸುತ್ತಿಕೊಂಡಿವೆ ನನ್ನನ್ನು, ಆದರೂ ನಾ ಮರೆಯಲಿಲ್ಲ ನಿನ್ನ ಧರ್ಮಶಾಸ್ತ್ರವನ್ನು. ಶ್ಲೋಕ. ನಿನ್ನ ಛಲ ಪ್ರೀತಿಗನುಸಾರ ಚೈತನ್ಯಗೊಳಿಸೆನ್ನನ್ನು. ಜನ ಶೋಷಣೆಯಿಂದ ಮುಕ್ತಗೊಳಿಸೆನ್ನನ್ನು. ಕೈಗೊಳ್ಳುವೆನು ಆಗ ನಿನ್ನ ನಿಯಮಗಳನ್ನು. ದುಷ್ಕರ್ಮಿಗಳು ಬಂದಿಹರೆನ್ನ ಸಮೀಪಕ್ಕೆ, ದೂರವಿರುವರು ಅವರು ನಿನ್ನ ಧರ್ಮಶಾಸ್ತ್ರಕ್ಕೆ. ಶ್ಲೋಕ. ನಿನ್ನ ಛಲ ಪ್ರೀತಿಗನುಸಾರ ಚೈತನ್ಯಗೊಳಿಸೆನ್ನನ್ನು. ದೂರವಿದೆ ದುರುಳರಿಗೆ ಆ ಜೀವೋದ್ಧಾರ, ಅವರಿಗಿದೆ ನಿನ್ನ ನಿಬಂಧನೆಗಳ ತಾತ್ಸಾರ. ಆ ದ್ರೋಹಿಗಳನ್ನು ಕಂಡಾಗ ಆಗುತ್ತಿದೆ ಅಸಹ್ಯ, ಏಕೆನ್ನೆ ನಿನ್ನ ನುಡಿಯಂತೆ ಅವರು ನಡೆಯಲಾರಯ್ಯ. ಶ್ಲೋಕ. ನಿನ್ನ ಛಲ ಪ್ರೀತಿಗನುಸಾರ ಚೈತನ್ಯಗೊಳಿಸೆನ್ನನ್ನು. ಘೋಷಣೆ. ಅಲ್ಲೆಲುಯ್ಯ, ಅಲ್ಲೆಲುಯ್ಯ. ನಿನ್ನ ಶಾಸ್ತ್ರದ ಮಹಿಮೆಯನ್ನು ಅರಿಯುವಂತೆ ನನ್ನ ಕಣ್ಗಳಿಂದ ನೀ ತೆಗೆದು ಬಿಡು ಅಂದತೆ. ಅಲ್ಲೆಲುಯ್ಯ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಜೆರಿಕೋ ಪಟ್ಟಣವನ್ನು ಸಮೀಪಿಸುತ್ತಿದ್ದಾಗ ಕುರುಡನೊಬ್ಬನು ದಾರಿಯ ಪಕ್ಕದಲ್ಲಿ ಕುಳಿತು ಭಿಕ್ಷೆ ಬೇಡುತ್ತಿದ್ದನು. ಜನಸಂದಾಣಿಯ ಶಬ್ದವನ್ನು ಆಲಿಸಿ ಅದೇನೆಂದು ವಿಚಾರಿಸಿದನು. ನಜರೇತಿನ ಯೇಸು ಈ ಮಾರ್ಗವಾಗಿ ಹೋಗುತ್ತಿದ್ದಾರೆ ಎಂದು ಅವನಿಗೆ ತಿಳಿಸಲಾಯಿತು. ಕೂಡಲೇ ಅವನು, ಯೇಸುವೇ, ದಾವೀದ ಕುಲಪುತ್ರರೇ, ನನಗೆ ದಯೆ ತೋರಿ ಎಂದು ಗಟ್ಟಿಯಾಗಿ ಕೂಗಿಕೊಂಡನು. ಮುಂದೆ ಹೋಗುತ್ತಿದ್ದವರು ಸುಮ್ಮನಿರು ಎಂದು ಅವನನ್ನು ಗದರಿಸಿದರು. ಅವನಾದರೂ, ದಾವೀದ ಕುಲಪುತ್ರರೇ, ನನಗೆ ದಯೆ ತೋರಿ ಎಂದು ಮತ್ತಷ್ಟು ಗಟ್ಟಿಯಾಗಿ ಕೂಗಿಕೊಂಡನು. ಇದನ್ನು ಕೇಳಿ ಯೇಸು ಅಲ್ಲೇ ನಿಂತು ಅವನನ್ನು ತಮ್ಮ ಬಳಿಗೆ ಕರೆದು ತರುವಂತೆ ಅಪ್ಪಣೆ ಮಾಡಿದರು.
ಅವನು ಹತ್ತಿರಕ್ಕೆ ಬಂದಾಗ, ನನ್ನಿಂದ ನಿನಗೇನಾಗಬೇಕು ಎಂದು ಕೇಳಲು ಅವನು, ಪ್ರಭು, ನನಗೆ ಕಣ್ಣು ಕಾಣುವಂತೆ ಮಾಡಿ ಎಂದು ಪ್ರಾರ್ಥಿಸಿದನು. ಯೇಸು ಅವನಿಗೆ, ದೃಷ್ಟಿಯನ್ನು ಪಡೆ, ನಿನ್ನ ವಿಶ್ವಾಸವೇ ನಿನ್ನನ್ನು ಸ್ವಸ್ಥ ಮಾಡಿದೆ ಎಂದರು. ಆ ಕ್ಷಣವೇ ಅವನಿಗೆ ದೃಷ್ಟಿ ಬಂದಿತು. ದೇವರನ್ನು ಸ್ತುತಿಸುತ್ತಾ ಅವನು ಯೇಸುವನ್ನು ಹಿಂಬಾಲಿಸಿದನು. ಇದನ್ನು ನೋಡಿದ ಜನರೆಲ್ಲರೂ ದೇವರನ್ನು ಕೊಂಡಾಡಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ನನ್ನ ಮನದಲ್ಲಿ ಮನೆ ಮಾಡಿ, ನನ್ನ ಮನದಲ್ಲಿ ಮನೆ ಮಾಡಿ, ಜೀಜಿ ನಿನ್ನ ಕೂಗಿ ಕರೆಯುವೆ ಬಾ, ಜೀಜಿ ನಿನ್ನ ಹಾಡಿ ಕರೆಯುವೆ ಬಾ, ಜೀಜಿ ನಿನ್ನ ಕೂಗಿ ಕರೆಯುವೆ ಬಾ, ಜೀಜಿ ನಿನ್ನ ಹಾಡಿ ಕರೆಯುವೆ ಬಾ. ತಳಮಳವೀತಕು ಅರಿಯೇ, ನಿನ್ನನ್ನು ಕಾಣದೆ ದೊರೆಯೇ, ತಳಮಳವೇತಕ್ಕೂ ಅರಿಯೇ, ನಿನ್ನನ್ನು ಕಾಣದೆ ದೊರೆಯೇ, ಬಾಳಿನ ಅನುಕ್ಷಣ ಬೆರೆಯುತ್ತ ನನ್ನ ಮನ, ಬಾಳಿನ ಅನುಕ್ಷಣ ಬೆರೆಯುತ್ತ ನನ್ನ ಮನ, ನನ್ನ ಉಸಿರಲಿ ಉಸಿರಾಗು, ನನ್ನ ಉಸಿರಲಿ ಉಸಿರಾಗು.
ಭಾಷೆ ಇದೆ. ಮೊಗದಲ್ಲಿ ಸೆಳೆಯುವ ಸೊಬಗು ಇದೆ, ನಯನದಿ ಪ್ರೀತಿಯ ಭಾಷೆ ಇದೆ. ಸನಿಹದಲ್ಲಿ ನಿನ್ನ ಸ್ಪರ್ಶವಿದೆ, ಸುಂದರ ಕನಸಿದೆ. ಸನಿಹದಲ್ಲಿ ನಿನ್ನ ಸ್ಪರ್ಶವಿದೆ, ಸುಂದರ ಕನಸಿದೆ. ನನ್ನ ಕನಸಿನ ದೊರೆಯಾಗು, ನನ್ನ ಕನಸಿನ ದೊರೆಯಾಗು. ಜಿಜಿ ನಿನ್ನ ಕೂಗಿ ಕರೆಯುವೆ ಬಾ, ಜಿಜಿ ನಿನ್ನ ಹಾಡಿ ಕರೆಯುವೆ ಬಾ. ಜಿಜಿ ನಿನ್ನ ಕೂಗಿ ಕರೆಯುವೆ ಬಾ, ಜಿಜಿ ನಿನ್ನ ಹಾಡಿ ಕರೆಯುವೆ ಬಾ. ಬಾ ಬರುವೆಯಾ, ನೀ ಇರುವೆಯಾ. ಬಾ ಬರುವೆಯಾ, ನೀ ಇರುವೆಯಾ. ನನ್ನ ಮನ